ನಮಸ್ಕಾರ. ನಾನಿವತ್ತು ನಿಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶಾಂತಿವನದಲ್ಲಿ ಮಾಡೋ ಕಷಾಯ ಥರನೇ ಟೇಸ್ಟ್ ಬರೋ ಒಂದು ಕಷಾಯನ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಶುಂಠಿಯಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲಿ ಜಿಂಜರಾಲ್ ಅನ್ನೋ ಮೆಡಿಸಿನ್ ಅಂಶ ಇರೋದ್ರಿಂದ ಅದನ್ನ ತುಂಬ ಮೆಡಿಸಿನ್ಸ್ ಪ್ರಿಪೇರ್ ಮಾಡೋಕ್ಕೆ ಉಪಯೋಗ ಮಾಡ್ತಾರೆ. ಡೈಜೆಷನ್ ಇಶ್ಯೂಸ್ ಇದ್ದರೆ ಹೋಗುತ್ತೆ. ನಾಸಿಯಾ ಅಂದರೆ ವಾಮಿಟ್ ಬರೋ ಥರ ಆಗ್ತಾ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಈ ಜಿಂಜರಾಲ್ ಏನು ಮಾಡುತ್ತೆ ಅಂದರೆ ನಮ್ಮ ಬಾಡಿಲಿ ಜ್ವರ ಅಥವಾ ಕೋಲ್ಡ್ ಈ ಥರ ಏನು ಬರುತ್ತೆ ಅದ್ರ ಜೊತೆಗೆ ಅದು ಫೈಟ್ ಮಾಡಿ ನಮ್ಮನ್ನು ಹೆಲ್ದಿಯಾಗಿ ಇರೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ಅದಕ್ಕೆ ಅಲ್ವಾ ನಾವು ಯಾವಾಗಾದರೂ ನಮಗೆ ತಲೆನೋವು ಬಂದಾಗ ಶುಂಠಿ ಟೀ ಬೇಕು ಅಂತೀವಿ, ಶುಂಠಿ ಟೀನ ಕುಡಿತೀವಿ. ಅದು ಕುಡಿದಾಗ ನಮಗೆ ಫ್ರೆಶ್ ಫೀಲ್ ಮಾಡ್ತೀವಿ ಮತ್ತು ರಿಲ್ಯಾಕ್ಸ್ ಆಗಿ ಫೀಲ್ ಮಾಡ್ತೀವಿ. ಯಾಕೆ ಅಂದರೆ ಜಿಂಜರಾಲಲ್ಲಿ ಆ ಒಂದು ಅಂಶ ಇರೋದ್ರಿಂದ ನಮಗೆ ತಲೆನೋವು ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಕ್ಯಾನ್ಸರ್ ಚಾನ್ಸಸ್ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಹೊಟ್ಟೆ ನೋವು ಹೋಗುತ್ತೆ. ಅದಕ್ಕೆ ಕೊರೋನಾ ಟೈಮ್ ಅಂದರೆ ಕೊರೋನಾ ಎಲ್ಲ ಇತ್ತಲ್ಲ, ಆಗ ಜಾಸ್ತಿ ಶುಂಠಿ ಬೆಳ್ಳುಳ್ಳಿನ ಉಪಯೋಗ ಮಾಡಿ ನಿಮ್ಮ ಅಡುಗೆಯಲ್ಲಿ ಅಂತ ಹೇಳ್ತಾ ಇದ್ರು. ಯಾಕೆ ಅಂದರೆ ಶುಂಠಿ ಇನ್ಫೆಕ್ಷನ್ಸ್ನ ಕಡಿಮೆ ಮಾಡುತ್ತೆ. ಎಸ್ಪೆಷಲಿ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂದರೆ ರೆಸ್ಪಿರೇಟ್ರಿಗೆ ಸಂಬಂಧಪಟ್ಟ ಎಲ್ಲ ಇಶ್ಯೂಸ್ನೂ ಅದು ಹೋಗ್ಸತ್ತೆ. ಈ ಕಷಾಯ ಮಾಡೋಕ್ಕೆ ಬೇಕಾಗಿರೋ ಎರಡನೇ ಇಂಗ್ರೀಡಿಯೆಂಟ್ ಬೆಲ್ಲ ಕೂಡ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ನ ದೂರ ಇಡುತ್ತೆ. ವೆಯ್ಟ್ ಲಾಸ್ಗೆ ಸಹಾಯ ಮಾಡುತ್ತೆ. ಬೆಲ್ಲ ಗ್ರೇಟ್ ಸೋರ್ಸ್ ಆಫ್ ಎನರ್ಜಿ. ಅದಕ್ಕೆ ಯಾರಾದರೂ ಬಿಸಿಲಿಂದ ತುಂಬ ಟಯರ್ಡ್ ಆಗಿ ಬಂದಾಗ ಅವ್ರಿಗೆ ಸ್ವಲ್ಪ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಸ್ವೀಟ್ ಕೊಟ್ಟು ನೀರು ಕೊಟ್ಟಾಗ ಅವ್ರಿಗೆ ತುಂಬ ರಿಲ್ಯಾಕ್ಸ್ ಆಗ್ತಾರೆ ಮತ್ತು ಅವರು ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದು ನಮ್ಮ ಬಾಡಿನ ಪ್ಯೂರಿಫೈ ಮಾಡುತ್ತೆ. ಕೋಲ್ಡ್ ಮತ್ತು ಕಾಫ್ಗೆ ತುಂಬ ಒಳ್ಳೆ ಟ್ರೀಟ್ಮೆಂಟ್. ಥರ್ಡ್ ಇಂಗ್ರೀಡಿಯೆಂಟ್ ಹನಿ, ಜೇನುತುಪ್ಪ. ಇದು ಒಂದು ಇಮ್ಯುನಿಟಿ ಬೂಸ್ಟರ್. ಜೇನುತುಪ್ಪ ಒಂದು ಮ್ಯಾಜಿಕಲ್ ಇಂಗ್ರೀಡಿಯೆಂಟ್. ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಆ್ಯಂಡ್ ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರುತ್ತೆ. ಡೈಜೆಷನ್ ಇಶ್ಯೂಸ್ ಸಾಲ್ವ್ ಆಗುತ್ತೆ. ಗಂಟಲು ಕೆರೆತ, ಗಂಟಲು ನೋವು ಇದ್ದರೆ ಹೋಗುತ್ತೆ. ಇದನ್ನ ಒಂದು ಕಾಫ್ ಸ್ಟಾಪರ್ ಅಂತ ಕರೀತಾರೆ. ಅದಕ್ಕೆ ಮೆಡಿಕಲ್ ಶಾಪಲ್ಲೆಲ್ಲ ನಮಗೆ ವಿಕ್ಸ್ ಸಿಗುತ್ತಲ್ವ, ಸೀಪ್ತೀವಲ್ಲ ನಾವು, ಅದರಲ್ಲಿ ಕೂಡ ಹನಿ ಹಾಕಿರೋದು ಈಗ ಬಿಟ್ಟಿದ್ದಾರೆ. ಯಾಕೆ ಅಂದರೆ ಹನಿ ಒಂದು ಒಳ್ಳೆ ಇಂಗ್ರೀಡಿಯೆಂಟು ಕೆಮ್ಮಿಗೆ. ಅಷ್ಟೇ ಅಲ್ಲದೆ ಸ್ಕಿನ್ಗೆ ಒಳ್ಳೆಯದು. ಅದಕ್ಕೆ ನಾವು ಅದನ್ನ ಫೇಶಿಯಲ್ಸ್ಗೆ ಯೂಸ್ ಮಾಡ್ತೀವಿ. ಅದು ನಮ್ಮ ಎನರ್ಜಿನ ಬೂಸ್ಟ್ ಮಾಡುತ್ತೆ. ಸೈನಸ್ ಇರೋರಿಗೆ ತುಂಬ ಒಳ್ಳೆಯದು. ಶುಂಠಿ, ಬೆಲ್ಲ ಮತ್ತು ಜೇನುತುಪ್ಪದಲ್ಲಿ ಇಷ್ಟಲ್ಲದೆ ಇನ್ನೂ ಜಾಸ್ತಿ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ಈಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇರೋ ಕಷಾಯ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ಅದರಲ್ಲೂ ಈಗ ಕೊರೋನಾ ಟೈಮ್ನಲ್ಲಿ ತುಂಬ ಒಳ್ಳೆಯದು ನಮ್ಮ ಹೆಲ್ತ್ಗೆ. ಸೊ ಇದನ್ನ ನಾವು ಹೆಲ್ದಿ ಡ್ರಿಂಕ್ ಅಂತಲೂ ಹೇಳ್ಬೋದು. ಈ ಕಷಾಯ ಮಾಡೋಕ್ಕೆ ನಾನು ಈ ಕಪ್ ಸೈಜಲ್ಲಿ 2 ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಈಗ ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಆ ಕಪ್ಪು ಅಥವಾ ಆ ಬೌಲ್ ಸೈಜಷ್ಟು ನೀರು ಹಾಕ್ಬೋದು. ಈಗ ನೀರು ಕುದಿಯೋಕ್ಕಿಡೋಣ. ಶುಂಠಿನ ನಾನು ತುರಿದು ಇಷ್ಟು ಕ್ವಾಂಟಿಟಿಯಲ್ಲಿ ಇಟ್ಕೊಂಡಿದ್ದೀನಿ. ಘಾಟ ಜಾಸ್ತಿ ಆಗುತ್ತೆ ಅಂದರೆ ಸ್ವಲ್ಪ ಕಡಿಮೆನೂ ಮಾಡ್ಬೋದು. ಇದನ್ನ ನೀರಿಗೆ, ಕುದಿತಿರೋ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದಷ್ಟು ಆ ಶುಂಠಿಯಲ್ಲಿರೋ ಅಂಶ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಇದು ಎಷ್ಟು ಕುದಿಬೇಕು ಅಂದರೆ 2 ಕಪ್ಪಷ್ಟು ನೀರೇನು ತೊಗೊಂಡಿದ್ದೀವಿ ಅದು ಅರ್ಧದಷ್ಟು ಆಗಬೇಕು. ಅಂದರೆ 1 ಕಪ್ಪಷ್ಟು ಆಗಬೇಕು. ಈಗ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಆಗಿದೆ. ಇಷ್ಟು ಕ್ವಾಂಟಿಟಿದು ನಾನು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಲ್ಲ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆನೂ ಉಪಯೋಗಿಸ್ಬೋದು. ಅದು ಕುದೀತಾ ಇದೆ. ಈಗ ನಾನು 1 ಕಪ್ಗೆ 1 ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ಕಷಾಯ ಮಾಡೋಕ್ಕೆ ನೀರಿನ ಕ್ವಾಂಟಿಟಿ ಎಷ್ಟಾದರೂ ಹಾಕ್ಬೋದು. ಆದರೆ ಎಷ್ಟು ನೀರು ಹಾಕಿರ್ತೀವಿ ಅದು ಅದ್ರದ್ದು ಅರ್ಧ ಆಗೋಷ್ಟು ಕುದಿಸ್ಬೇಕು. ಅದು ಮೇನ್ ಪಾಯಿಂಟ್. ಶುಂಠಿ ಮತ್ತು ಬೆಲ್ಲ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಉಪಯೋಗಿಸ್ಬೋದು. ಈಗ ಇದು ಕುದ್ದಾಗಿದೆ. ಇದನ್ನ ಸೋಸ್ತಾ ಇದ್ದೀನಿ. ನೋಡಿ, ನಾನು ಹಾಕಿದ್ದು 2 ಕಪ್ ನೀರು, ಬಟ್ ಕಷಾಯ ಆಗಿರೋದು ಮಾತ್ರ 1 ಕಪ್ಪಷ್ಟು. ಬೆಲ್ಲ ಹಾಕಿದ ಮೇಲೆ 2 ನಿಮಿಷ ಕುದಿಸಿದ್ರೆ ಸಾಕು. ಧರ್ಮಸ್ಥಳದ ಶಾಂತಿವನದಲ್ಲಿ ಮಾಡೋ ಕಷಾಯದ ಟೇಸ್ಟ್ ಥರನೇ ಈ ಕಷಾಯ ಕೂಡ ತುಂಬ ಹೆಲ್ದಿ. ಇದನ್ನ ಎಸ್ಪೆಷಲಿ ರಾತ್ರಿ ಮಲಗೋಕ್ಕೂ ಮುಂಚೆ ಕುಡಿದು ಮಲಗಿದ್ರೆ ನಮ್ಮ ಶೀತ, ಕೆಮ್ಮು, ಕಫ ಏನೇ ಇದ್ದರೂ ಆಲ್ಮೋಸ್ಟ್ ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಕಡಿಮೆ ಆಗುತ್ತೆ. ಎಲ್ಲರೂ ಇದು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಈ ಕಷಾಯನ ಬಿಸಿ ಇರುವಾಗಲೇ ಕುಡಿಬೇಕು. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.